ಸಚಿವರು ತಮ್ಮ ತಮ್ಮ ಕ್ಷೇತ್ರವನ್ನು ಬದಲಾವಣೆ ಮಾಡಿಕೊಳ್ಳಿ ಎನ್ನುವ ಹೈಕಮಾಂಡ್ ಸೂಚನೆ ಹಿನ್ನೆಲೆಯಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈಗ ಸಚಿವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೋ ಆ ಕ್ಷೇತ್ರವನ್ನು ಬಿಟ್ಟು ಬೇರೆ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಲಿ ಅಂತ ಹೇಳಿ ಹೈಕಮಾಂಡ್ ಕಡೆಯಿಂದ ನಿರ್ದೇಶನ ಬಂದಿದೆ ಅವರಿಗೆ. ಹೈಕಮಾಂಡ್ ಸೂಚನೆಗೆ ಸಚಿವತ್ರಯರು ಮೂರು ಜನ ಸಚಿವರು ಏನು ಮಾಡಿದ್ದಾರೆ, ಬೆಚ್ಚಿ ಬಿದ್ದಿದ್ದಾರೆ. ಕಷ್ಟಪಟ್ಟು ಕಟ್ಟಿದಂಥ ಸಾಮ್ರಾಜ್ಯವನ್ನು ನಾವು ಬಿಟ್ಟು ಹೋಗೋದು ಸುಲಭನಾ, ಬಿಟ್ಬಿಡೋಣ ಇದನ್ನು, ಹೇಗೆ ಬಿಡೋದು ನಾವು, ಕ್ಷೇತ್ರ ಬಿಟ್ಟು ಬೇರೊಂದು ಕ್ಷೇತ್ರದಲ್ಲಿ ಗೆಲ್ಲೋದು ಹೇಗೆ, ನಮ್ಗೆ ಕ್ಷೇತ್ರನೇ ಗೊತ್ತಿಲ್ಲ, ಅಲ್ಲಿ ಹೋಗಿ ಅಕಸ್ಮಾತ್ ಸೋತುಬಿಟ್ರೆ ನಮ್ಮ ಗತಿ ಏನಪ್ಪ ಅನ್ನೋ ಟೆನ್ಷನಲ್ಲಿ ಸಚಿವರಿದ್ದಾರೆ. ಇದೇ ಚಿಂತೆಯಲ್ಲಿ ಜಿಜ್ಞಾಸೆಗೆ ಬಿದ್ದುಬಿಟ್ಟಿದ್ದಾರೆ ಬಿಜೆಪಿಯ ಸಚಿವರುಗಳು. ಕ್ಷೇತ್ರ ಬದಲಾವಣೆಗೆ ಒಂದಷ್ಟು ಸೂಚನೆ ಬಂದಿದೆಯಲ್ಲ, ಈ ಸೂಚನೆಗೆ ಹಲವು ಸಚಿವರು ಒಪ್ಕೊಂಡಿದ್ದಾರೆ. ಆಯ್ತು ಬಿಡಿ, ನಾವೇನು ಬೇರೆ ಕ್ಷೇತ್ರದಲ್ಲೂ ಗೆಲ್ತೀವಿ, ಅಲ್ಲೂ ನಿಂತ್ಕೊಂಡು ಗೆಲ್ತೀವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ಇದಾಗಲ್ಲ, ಕಷ್ಟ ಆಗುತ್ತೆ ಇದು ಅಂತ. ಚಿಂತನ ಮಂಥನ ಸಭೆಯಲ್ಲಿ ಕ್ಷೇತ್ರ ಬದಲಾವಣೆ ಚರ್ಚೆ ಜೋರಾಗಿದೆ. ಆದರೆ ವರಿಷ್ಠರ ಮುಂದೆ ತಮ್ಮ ಬೇಡಿಕೆಯನ್ನು ಕೆಲ ಸಚಿವರು ಇಟ್ಟಿದ್ದಾರೆ. ಸಚಿವರ ಬೇಡಿಕೆ ಕೇಳಿ ಹೈಕಮಾಂಡ್ ಸುಸ್ತಾಗಿದೆ. ಏನಾ ಬೇಡಿಕೆ? ಸೂಚನೆಯಂತೆ ಆಯ್ತು ಸ್ವಾಮಿ, ನಾವು ಬೇರೆ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತೀವಿ, ಒಪ್ಕೊಳ್ತಾ ಇದ್ದೀವಿ, ಅದಕ್ಕೆ ನಮ್ದೇನು ತಕರಾರು ಇಲ್ಲ. ಆದರೆ ಗೆದ್ದರೆ ನಮ್ಮನ್ನು ಮತ್ತೆ ಮಿನಿಸ್ಟರ್ ಮಾಡಬೇಕು, ಮಾಡ್ತೀರಾ, ಸಚಿವ ಸ್ಥಾನ ಕೊಡ್ತೀರಾ ನೀವು ನಮಗೆ? ಸಚಿವರ ಬೇಡಿಕೆಯನ್ನು ಕೇಳಿ ಹೈಕಮಾಂಡ್ ಸದ್ಯಕ್ಕೆ ಸುಸ್ತಾಗಿದೆ, ಗೊತ್ತಿಲ್ಲ. ಈಗ ಸಚಿವರು ಎರಡು ವಿಚಾರ ಇರಬಹುದು. ಒಂದು, ಸಚಿವರುಗಳು ಈ ಥರ ಕ್ಷೇತ್ರ ಚೇಂಜ್ ಮಾಡಿದಾಗ ಒಂದು ಬದಲಾವಣೆ ಇರಲಿ ಅಂತಲೂ ಮಾಡಬಹುದು. ಅಥವಾ ಆ ಕ್ಷೇತ್ರದಲ್ಲಿ ಹೆಸರು ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ ಇವರು, ಇವ್ರಿಗೆಲ್ಲೋ ಡೌಟ್ ಇದೆ ನಮಗೆ ಅನ್ನೋ ಮಾಹಿತಿನೂ ಇರಬಹುದು. ಅಥವಾ ಇವರ ಒಂದು ಓಟಕ್ಕೋ ವೇಗಕ್ಕೋ ಕಡಿವಾಣ ಹಾಕೋ ದೃಷ್ಟಿ ಕೂಡ ಇರಬಹುದು, ನಮ್ಗೆ ಗೊತ್ತಿಲ್ಲ. ಇದು ಈ ಕಡೆಯಿಂದ ಇವರು ಬೇರೆ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿದ್ರೆ, ಆ ಕಡೆಯಿಂದ ಅಲ್ಲಿ ನಿಂತರೆ ನಾವು ಗೆದ್ದರೆ ನಮ್ಮ ಮತ್ತೆ ಮಿನಿಸ್ಟರ್ ಮಾಡ್ತೀರಾ, ಇದಕ್ಕೆ ಒಪ್ಕೊಳ್ತೀರಾ ನೀವು ಅಂತ ಕೂಡ ಕೆಲವರು ಈ ಕಡೆಯಿಂದನೂ ಕೂಡ ಕಂಡೀಷನ್ಸ್ ಆಗ್ತಾ ಇದ್ದಾರೆ. ಶಿವಕುಮಾರ್ ಜೋಹಳಿ ಇದ್ದಾರೆ. ಶಿವಕುಮಾರ್ ಜೋಹಳಿ, ಇದೀಗ ಸಚಿವರು ಕೆಲವರು ಈ ಒಂದು ಷರತ್ತಿಗೆ ಒಪ್ಕೊಂಡಂತೆ ಕಾಣಿಸ್ತಾ ಇದೆ. ಆಯಿತು, ನಿಂತ್ಕೊಳ್ತೀವಪ್ಪ, ಬೇರೆ ಕಡೆ ನಿಂತ್ಕೊಳ್ತೀವಿ ನಾವು, ನಮಗೇನು ತಕರಾರಿಲ್ಲ, ಗೆದ್ದರೆ ಮತ್ತೆ ಮಿನಿಸ್ಟರ್ ಮಾಡ್ತೀರಾ ಅಂತ. ಇದೀಗ ಫಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ಸಚಿವರನ್ನ ಬೇರೆ ಕ್ಷೇತ್ರಕ್ಕೆ ನಿಂತ್ಕೊಳ್ಳಿ, ಅಲ್ಲಿ ಹೋಗಿ ಈ ಕ್ಷೇತ್ರ ಬಿಟ್ಟುಬಿಡಿ ಅಂತ ಹೇಳ್ತಾ ಇರೋದು ಯಾಕೆ? ಒಂದು, ಇವರು ಕೆಲಸ ಮಾಡಿಲ್ವಾ, ಹೆಸರು ಕೆಡಿಸ್ಕೊಂಡಿದ್ದಾರಾ, ಅಥವಾ ಇಂಟರ್ನಲ್ ಸರ್ವೆನಲ್ಲಿ ಅದದೇ ಕ್ಷೇತ್ರದಲ್ಲಿ ಆ ಸಚಿವರುಗಳು ನಿಂತರೆ ಸೋಲ್ತಾರೆ ಅಂತ ಭೀತಿ ಇದೆ ಅನ್ನೋ ಮಾಹಿತಿ ಏನಾದರೂ ಇವ್ರ ಬಳಿ ಇದೆಯಾ? ಹೇಗಾದರೂ ಮಾಡಿ ಸಾಗ್ ಹಾಕೋಣ ಇವರನ್ನ ಬೇರೆ ಕಡೆಗೆ. ಅಕಸ್ಮಾತ್ ಬೇರೆ ಕಡೆ ಸೋತರು, ಹೇಳಿಬಿಡ್ಬಹುದು ಆರಾಮಾಗಿ, ಸೋತಿದ್ದೀರಲ್ಲ ಬಿಡಿ, ನಿಮ್ಮ ಮಿನಿಸ್ಟರ್ ಮಾಡೋಕ್ಕಾಗಲ್ಲ ಅಂತ. ಆ ತಂತ್ರಣ ಅಥವಾ ಗೆಲ್ಲಿಸ್ಕೊಳ್ಬೇಕು ಅನ್ನೋ ತಂತ್ರಣ ಇದು ಹೇಗೆ ಅಂತ. ರಮಕಾಂತ್, ಈಗಾಗಲೇ ಬಿಜೆಪಿ ಆಂತರಿಕ ಸರ್ವೆಯಲ್ಲಿ ಕೇವಲ 60 ಸ್ಥಾನಗಳನ್ನು ಗೆಲ್ಲಬಹುದಷ್ಟೇ ಈ ಬರುವಂತಹ ಚುನಾವಣೆಯಲ್ಲಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾದಂಥ ಒಂದು ಮೆಸೇಜು ಈಗ ಹೈಕಮಾಂಡ್ಗೆ ತಲುಪಿದೆ. ಸೊ ಹೀಗಾಗಿ ಹೈಕಮಾಂಡ್ಗೂ ಕೂಡ ಒಂದು ಕಡೆ ಚಿಂತೆ ಶುರುವಾಗಿದೆ. ಮತ್ತೆ ನಾವು ಕರ್ನಾಟಕವನ್ನು ಕಳೆದುಕೊಂಡ್ರೆ ಅಧಿಕಾರವನ್ನು ದಕ್ಷಿಣದಲ್ಲಿ ನಾವು ಬೇರೆ ರಾಜ್ಯಗಳಲ್ಲಿ ಬೇರೂರುವುದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಕರ್ನಾಟಕದಲ್ಲಿ ನಾವು ಅಧಿಕಾರವನ್ನು ಮತ್ತೆ ಪಡಿಬೇಕು. ಇಲ್ಲಿಂದ ದಕ್ಷಿಣದಲ್ಲಿರುವಂಥ ಇತರ ರಾಜ್ಯಗಳ ಕಡೆ ನಾವು ಗಮನವನ್ನು ಹರಿಸಬಹುದು ಇಲ್ಲಿಂದ ಅನ್ನುವಂತಹ ಒಂದು ಉದ್ದೇಶದಿಂದ ಬಿಜೆಪಿ ನಾಯಕರು, ವರಿಷ್ಠ ನಾಯಕರು ಈಗಾಗಲೇ ಸಾಕಷ್ಟು ಸರ್ಕಸ್ಸನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಹೇಗಿದ್ರೂ ಕರ್ನಾಟಕದಲ್ಲಿ ನಾವು ಅಧಿಕಾರಕ್ಕೆ ಬರಬಹುದು, ಅದಕ್ಕೆ ಬೇಕಾದಂಥ ಪ್ರಯತ್ನಗಳನ್ನು ಈಗಿನಿಂದಲೇ ನಾವು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಮೊನ್ನೆಯಷ್ಟೇ ಒಂದು ಬೆಂಗಳೂರು ಹೊರವಲಯದಲ್ಲಿ ರೆಸಾರ್ಟ್ನಲ್ಲಿ ಚಿಂತನ ಮಂಥನ ಸಭೆಯನ್ನು ಕೂಡ ನಡೆಸಲಾಯಿತು. ಆ ಸಭೆಯಲ್ಲಿ ಪ್ರಮುಖವಾಗಿ ಹಲವು ನಿರ್ಣಯಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಸಚಿವರು, ಹಾಲಿ ಇರುವಂತಹ ಸಚಿವರಿಗೆ ಕೆಲವು ಮೆಸೇಜ್ಗಳನ್ನು ಈಗಾಗಲೇ ಅಲ್ಲಿ ನೀಡಲಾಗಿದೆ. ಸೊ ಈ ಒಂದು ಸಲಹೆಯನ್ನು ಕೇಳಿ ಸಚಿವರು ಕೂಡ ಶಾಕ್ ಆಗಿದ್ದಾರೆ. ನಾವು ಈಗಾಗಲೇ ಏನು ಅವರು ಕೊಟ್ಟಿರುವಂಥ ಹೈಕಮಾಂಡ್ ಕೊಟ್ಟಿರುವಂಥ ಒಂದು ಸಲಹೆ ಅಂದರೆ, ನೀವು ಈಗ ಪ್ರಸ್ತುತ ಯಾವ ಕ್ಷೇತ್ರದಲ್ಲಿದ್ದೀರಿ ಆ ಕ್ಷೇತ್ರವನ್ನು ಬೇರೆಯವರಿಗೆ, ಹೊಸಬರಿಗೆ ಬಿಟ್ಟುಕೊಡಿ, ನೀವು ಬೇರೊಂದು ಕ್ಷೇತ್ರದಲ್ಲಿ ನೀವು ಗೆದ್ದು ಬನ್ನಿ, ಈ ಒಂದು ಟಾಸ್ಕನ್ನು ಈಗ ಸಚಿವರಿಗೆ ಕೊಡಲಾಗಿದೆ. ಅದರಲ್ಲೂ ಬೆಂಗಳೂರು ಭಾಗದಲ್ಲಿರುವಂತಹ ಬಿಜೆಪಿ ಸಚಿವರಿಗೆ, ಶಾಸಕರು ಯಾರಿದ್ದಾರೆ ಅವರಿಗೆ ಕೊಡಲಾಗಿದೆ. ಯಾಕೆಂದರೆ ಹೇಗಿದ್ರು ನೀವು ಕ್ಷೇತ್ರವನ್ನು ಬಿಲ್ಡ್ ಮಾಡಿದ್ದೀರಿ, ಅಲ್ಲಿ ನೀವೇ ನಿಂತು ಗೆಲ್ಲಬೇಕು ಅನ್ನುವಂಥದ್ದೇನಿಲ್ಲ. ಅಲ್ಲಿ ನೀವು ಈಗಾಗಲೇ ಬಿಲ್ಡ್ ಮಾಡಿರೋದ್ರಿಂದ ಅಲ್ಲಿ ನಾವು ಹೊಸಬರನ್ನು ನಿಲ್ಲಿಸಿದ್ರೂ ಕೂಡ ಅಲ್ಲಿ ಗೆಲ್ಲಿಸ್ಕೊಳ್ಬಹುದು. ನೀವು ಕೂಡ ಅಲ್ಲಿ ಎಫರ್ಟನ್ನು ಹಾಕಬೇಕಾಗತ್ತೆ. ಹೊಸ ಕ್ಷೇತ್ರದಲ್ಲಿ ನಿಮಗೆ ಸಾಕಷ್ಟು ಅನುಭವ ಇದೆ, ಸಚಿವರಾಗಿದ್ದೀರಿ, ಹಾಗಾಗಿ ನಿಮ್ಮ ಅನುಭವ ಮತ್ತು ರಾಜಕೀಯ ಅನುಭವವನ್ನು ಬಳಸ್ಕೊಂಡು ಬೇರೊಂದು ಕ್ಷೇತ್ರದಲ್ಲಿ ನೀವು ಗೆದ್ದು ಬನ್ನಿ, ಆಗ ನಮಗೆ ಸಂಖ್ಯಾಬಲ ಕೂಡ ಹೆಚ್ಚಾಗತ್ತೆ. ಯಾಕೆಂದರೆ ನಿಮ್ಮ ಕ್ಷೇತ್ರಗಳಲ್ಲಿ ಈಸಿಯಾಗಿ ಗೆಲ್ಲಬಹುದು, ಅಲ್ಲಿ ನೀವೇ ನಿಂತು ಗೆಲ್ಲಬೇಕು ಅನ್ನುವಂಥದ್ದಿಲ್ಲ. ಹೊಸ ಕ್ಷೇತ್ರದಲ್ಲಿ ನೀವು ಪ್ರಯತ್ನವನ್ನು ಹಾಕಿದ್ರೆ ಅಲ್ಲೂ ಕೂಡ ನಮಗೆ ಒಂದು ಸಂಖ್ಯೆ ಹೆಚ್ಚಾಗತ್ತೆ. ಹಾಗಾಗಿ ನೀವು ಬೇರೆ ಕ್ಷೇತ್ರಗಳ ಕಡೆ ನೀವು ಗಮನವನ್ನು ಹರಿಸಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಡಲಾಗಿದೆ. ಈ ಒಂದು ಸಲಹೆಯನ್ನು ಏನು ಆ ಚಿಂತನ ಮಂಥನ ಸಭೆಯಲ್ಲಿ ಇಡಲಾಗಿದೆ. ಇದರಿಂದ ಕೆಲವು ಸಚಿವರು ಸಾಕಷ್ಟು ಅಸಮಾಧಾನಕ್ಕೊಳಗಾಗಿದ್ದಾರೆ. ಅಂದರೆ ಈಗ ನಾವು ಇಷ್ಟು ವರ್ಷಗಳ ಕಾಲ
ಕ್ಷೇತ್ರಗಳಲ್ಲಿ ಬೇರನ್ನ ಬಿಟ್ಟಿದ್ದೇವೆ ಏನೂ ಇಲ್ಲದಂತಹ ಕಡೆ ನಾವು ಪಕ್ಷವನ್ನ ಸಂಘಟನೆ ಮಾಡಿದ್ದೇವೆ ನಾವು ನಮ್ಮ ಶ್ರಮವನ್ನ ಹಾಕಿ ಅಲ್ಲಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೇವೆ ಈಗ ನಾವು ಕ್ಷೇತ್ರವನ್ನ ತೊರೆದು ಬೇರೊಂದು ಹೊಸ ಕ್ಷೇತ್ರದಲ್ಲಿ ನಮ್ಮ ಉಮೇದನ್ನ ಯಾವ ರೀತಿಯಾಗಿ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಕೇವಲ ಇರುವಂತದ್ದು 10 ತಿಂಗಳು ಮಾತ್ರ ಚುನಾವಣೆಗೆ ಹಾಗಾಗಿ ನಾವು ನಮ್ಮ ಕ್ಷೇತ್ರವನ್ನ ಕಳೆದುಕೊಳ್ಳಬೇಕಾಗುತ್ತೆ ಅನ್ನುವಂತಹ ಆತಂಕ ಒಂದು ಕಡೆ ಕೆಲವು ಸಚಿವರಿಗೆ ಇದೆ ಆದರೆ ಮತ್ತೆ ಕೆಲವು ಸಚಿವರು ಅದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ ನೀವು ಕ್ಷೇತ್ರವನ್ನ ಬದಲಾವಣೆ ಮಾಡ್ಕೊಳ್ಳಬೇಕಾ ನಾವು ಮಾಡ್ಕೊಳ್ಳೋದಕ್ಕೆ ನಾವು ರೆಡಿ ಇದ್ದೇವೆ ಆದರೆ ನಮ್ಮದೊಂದು ಕೂಡ ಷರತ್ತುಗಳಿದೆ ಆ ಷರತ್ತುಗಳನ್ನು ನೀವು ಪಾಲಿಸಿದ್ದೇ ಆದರೆ ನಾವು ಅದಕ್ಕೆ ರೆಡಿ ಅನ್ನುವಂತ ಒಂದು ಸಂದೇಶವನ್ನು ಕೂಡ ಈಗ ವರಿಷ್ಠರಿಗೆ ರವಾನಿಸಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ಅವರು ಇಟ್ಟಿರುವಂತ ಒಂದು ಬೇಡಿಕೆ ಮತ್ತೆ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೀವು ನಮ್ಮನ್ನ ಸಚಿವರನ್ನಾಗಿ ಮಾಡಬೇಕು ನಾವು ಬೇರೆ ಕ್ಷೇತ್ರದಲ್ಲಿ ನಿಲ್ಲೋದಕ್ಕೆ ರೆಡಿ ಇದ್ದೇವೆ ನೀವು ಗೆದ್ದ ಮೇಲೆ ನಮಗೆ ನೀವು ಸಚಿವರನ್ನಾಗಿ ಮಾಡಬೇಕು ಬೇರೆ ಆಗ ಸಬೂಬುಗಳನ್ನು ಹೇಳುವಂತಿಲ್ಲ ಆ ಕಾರಣಕ್ಕೆ ನಮ್ಮ ಬೇಡಿಕೆಗೆ ನೀವು ಒಪ್ಪೋದಾದ್ರೆ ನಾವು ಬೇರೊಂದು ಕ್ಷೇತ್ರದಲ್ಲಿ ನಿಲ್ಲೋದಕ್ಕೆ ರೆಡಿಯಾಗಿದ್ದೇವೆ ಅನ್ನುವಂಥ ಒಂದು ಮೆಸೇಜ್ ಅನ್ನು ಮುನ್ರತ್ನ ಅವರು ಸೇರಿದಂತೆ ಕೆಲವು ಸಚಿವರು ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಮುಂದಿಟ್ಟಿರುವಂಥದ್ದು ರಮಕಾಂತ್ ಥ್ಯಾಂಕ್ ಯು ಶಿವು